ನಮಸ್ಕಾರ ವೀಕ್ಷಕರೇ, ಬಿ ನ್ಯೂಸ್ ನೇಷನ್ ಕನ್ನಡಕ್ಕೆ ಸ್ವಾಗತ. ನಾನು ಶುಭಾ ಹತ್ತಳ್ಳಿ. ನಾರಿಯ ನಡೆ ಸಮಾನತೆ ಎಡೆ. ವಿಜಯಪುರ ನಗರದ ಲೋಯಲಾ ಶಾಲೆ ಆವರಣದಲ್ಲಿ ನಗರ ಸ್ಲಂ ಮಹಿಳಾ ಸ್ವಸಹಾಯ ಸಂಘಗಳ ಒಕ್ಕೂಟದಿಂದ ನಾರಿಯ ನಡೆ ಶೋಷಣೆ ರಹಿತ ಸಮಾಜದ ಎಡೆ ಎಂಬ ಘೋಷಣಾ ವಾಕ್ಯದೊಂದಿಗೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನ ಆಚರಿಸಲಾಯಿತು. ನಗರದ ಗಾಂಧಿ ವೃತ್ತದಿಂದ ಲೋಯಲಾ ಶಾಲೆಯವರೆಗೂ ಜಾಥಾ ಹಮ್ಮಿಕೊಳ್ಳಲಾಗಿತ್ತು. ಬಳಿಕ ಮಹಿಳಾ ಒಕ್ಕೂಟದ ಅಧ್ಯಕ್ಷೆ ನಿರ್ಮಲಾ ಹೊಸ್ಮನಿ ಮಾತನಾಡಿ, ಮಹಿಳೆಯರು ಎಲ್ಲಾ ಕ್ಷೇತ್ರದಲ್ಲೂ ಮುಂದುವರಿಯುತ್ತಿದ್ದಾರೆ, ಆದರೆ ಸಮಾಜದಲ್ಲಿ ಅವರನ್ನ ಸಮಾನವಾಗಿ ಕಾಣಬೇಕು ಮತ್ತು ಸಮಾಜದ ಸಾಮಾಜಿಕ ಸಮಸ್ಯೆಗಳು ಕುಂದುಕೊರತೆಗಳ ಬಗ್ಗೆ ತಿಳಿಸಲು ಇದು ನಮಗೆ ಒಂದು ಅವಕಾಶ ಎಂದರು. ಈ ನಮ್ಮ ರ್ಯಾಲಿ, ಈ ನಮ್ಮ ಕಾರ್ಯಕ್ರಮ ನಾಂದಿಯಾಗಲಿ ಅಂತೇಳಿ ನಮಗೆಲ್ಲರಿಗೂ ಹಾರೈಸುತ್ತಾ ಮಗದ ಮಹಿಳಾ ದಿನಾಚರಣೆ ಶುಭಾಶಯಗಳನ್ನು ಕೋರುತ್ತಾ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ, ಭಗವಂತ ನಮ್ಮೆಲ್ಲರನ್ನು ಹರಸಲಿ, ಆ ನ್ಯಾಯದ ಸಮಾನತೆ ಸಮಾಜದೆಡೆಗೆ ನಮ್ಮೆಲ್ಲರನ್ನು ಕೊಂಡೊಯ್ಯಲಿ ಅಂತೇಳಿ ಹಾರೈಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು. ನನ್ನ ಹೆಸರು ನಿರ್ಮಲಾ ಹೊಸ್ಮನಿ ಅಂಥೇಳಿ, ಮಹಿಳಾ ಒಕ್ಕೂಟ ಅಧ್ಯಕ್ಷೆ. 109ನೇ ಮಹಿಳಾ ದಿನಾಚರಣೆ, ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಶುಭಾಶಯ ಕೋರುತ್ತಾ ನಾವು ಪ್ರತಿ ವರ್ಷ ಮಹಿಳಾ ದಿನಾಚರಣೆ ಆಚರಣೆ ಮಾಡ್ತೀವಿ. ಮಹಿಳಾ ದಿನಾಚರಣೆ ಯಾಕೆ ಆಚರಣೆ ಮಾಡ್ತೀವಿ ಅಂತಂದ್ರೆ ಅದು ನಮ್ಮ ಹಕ್ಕು ಅಂಥೇಳಿ, ನಮ್ಗೆ ನಾವು ಏನು ಮಾಡಬೇಕು ಏನಿಲ್ಲ ಅಂಥೇಳಿ ಪ್ರತಿಯೊಂದು ಹೆಣ್ಮಕ್ಕಳು ಅದು ಸ್ಥಾನ ಅವರಿಗೆ ಸ್ಥಾನಮಾನ ಇಲ್ಲ ಅಂಥೇಳಿ ವಿಚಾರ ಇರ್ತಿತ್ತು ಮೊದಲು. ಆ ಥರ ಈಗೇನಿಲ್ಲ, ಎಲ್ಲ ಹೆಣ್ಮಕ್ಕಳು ಎಲ್ಲ ಮುಂದುವರೆದು ಯಾವುದು ಪ್ರತಿಯೊಂದು ಕೆಲಸ ನಾವೇ ಮಾಡ್ಕೋಬೇಕತ್ತ ಅನ್ನೋಂಥ ಛಲ ಎಲ್ಲ ಹೆಣ್ಮಕ್ಕಳಲ್ಲಿದೆ. ನಾವು ಪ್ರತಿ ವರ್ಷ ನಮ್ಮದು ಶಕ್ತಿ ಏನಿದೆ ಅಂಥೇಳಿ ಸರ್ಕಾರಕ್ಕೆ ಕೂಡ ತೋರಿಸ್ಬೇಕಂಥೇಳಿ ಪ್ರತಿ ವರ್ಷ ನಾವು ಮಾಡ್ತೀವಿ. ನಮ್ಮದು ಬೇಡಿಕೆಗಳು ನಾವು ಇದೇ ರ್ಯಾಲಿ ಮುಖಾಂತರ ಕೂಡ ನಾವು ಪ್ರತಿ ವರ್ಷ ಕೇಳ್ತೀವಿ, ಏನದ ನಮ್ಮದು ಹೆಣ್ಮಕ್ಳ ಬೇಡಿಕೆ, ಸ್ಲಮ್ ಏರಿಯಾದ ಬೇಡಿಕೆಗಳು ಅವೆಲ್ಲ ಬೇಡಿಕೆಗೆ ನಾವು ಬೇಡಿಕೆ ಒಗ್ಗೊಟ್ಟು ಹಾಗೂ ಜಿಲ್ಲಾಧಿಕಾರಿಗೆ ನಾವು ಮನವಿ ಕೊಟ್ಟು ಅವ್ರದ್ದು ಪ್ರತಿ ವರ್ಷ ನಾವು ನಮ್ಮದು ಇಷ್ಟಿಷ್ಟಿಲ್ಲ, ಈಗ ನಮ್ಮದು ಸ್ಲಮ್ ಡಿಕ್ಲರೇಷನ್ ಆಗಲಿ ಮತ್ತು ಹೊರಚರಂಡಿ ಆಗಲಿ ಬೀದಿ ದೀಪ ಆಗಲಿ ಇದೆಲ್ಲ ನಾವು ಕೇಳಿ ಪಡ್ಕೊಳ್ಳುವಂಥ ದಿನ ಇದು. ಅದಕ್ಕಂಥೇಳಿ ನಾವು ಪ್ರತಿ ವರ್ಷ ಅನ್ನೋದಕ್ಕಿಂತ ಪ್ರತಿ ವರ್ಷ ಮಹಿಳಾ ದಿನಾಚರಣೆ ಮಾಡೋಕ್ಕಿಂತ ಅದ್ರ ಮುಂಚೆಯೇ ನಾವು ಹೆಣ್ಮಕ್ಳು ಹೋರಾಟಗಳು ಭಾಳ ತುಂಬ ಮಾಡಿದ್ದೀವಿ. ಆ ಹೋರಾಟ ಮುಖಾಂತರ ನಾವು ಹೆಣ್ಮಕ್ಳು ನಾವು ಏನು ಶಕ್ತಿ ಅಂಥೇಳಿ ತೋರಿಸ್ಕೊಡ್ತೀವಿ. ಅವರಿಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ನಾವು ಕೇಳುವಂಥದ್ದು ನಮ್ಮ ಹಕ್ಕ ನಮಗೆ ನೀವು ಕೊಡ್ರಿ ಅಂಥೇಳಿ ಇಷ್ಟು ಹೇಳಿ. ಗಾಂಧಿ ಚೌಕಿಂದ ಲೋಯಲಾ ಕಾಲೇಜ್ ಸ್ಟೇಷನ್ ಬ್ಯಾಕ್ ರೋಡ್ ಲೋಯಲಾ ಕಾಲೇಜ್ ತನಕ ನಮ್ಮದು ರ್ಯಾಲಿ ಹೋಗುತ್ತೆ. ಆ ರ್ಯಾಲಿಯಲ್ಲಿ ನಾವು ಫಂಕ್ಷನ್ ಮುಗಿಸ್ತೇವೆ ಅಂತ ಹೇಳಿ. ನಾನು ಮೇಬಲ್ ಪಿಂಟು ಅಂತ, ನಾನು ದೀಪಾಲಯ ಸಮಾಜ ಸೇವಾ ಕೇಂದ್ರ ಇಂಡಿ ಇದರ ನಿರ್ದೇಶಕಿ ಆಗಿದ್ದೇನೆ. ಇವತ್ತು ಅನೌಪಚಾರಿಕ ಶಿಕ್ಷಣ ಸಂಸ್ಥೆ ಬಿಜಾಪುರ ಇವರು ಮಹಿಳಾ ದಿನಾಚರಣೆಯನ್ನು ಆಚರಿಸ್ತಾ ಇದ್ದಾರೆ. ಇಲ್ಲಿನ ಸ್ಲಮ್ ಏರಿಯಾದ ಮಹಿಳೆಯರು ಒಂದು ಒಕ್ಕೂಟವನ್ನು ಮಾಡಿದ್ದಾರೆ. ಆ ಒಕ್ಕೂಟದ ಮಹಿಳೆಯರು ಸೇರಿ ಈ ಮಹಿಳಾ ದಿನಾಚರಣೆಯನ್ನು ಅವರೆಲ್ಲರೂ ಸೇರಿಬಿಟ್ಟು ಆಚರಿಸಲಿಕ್ಕೆ ಮುಂದೆ ಬಂದಿದ್ದಾರೆ. ಇದೊಂದು ನಾವು ಮಾಡಿದ ಸೇವೆಗೆ ಒಂದು ಶಕ್ತಿ ಅಂತ ತಿಳಿತಾ ಇದ್ದೀವಿ. ಯಾಕೆಂದರೆ ಇಷ್ಟು ದಿನ ಸಂಸ್ಥೆಯವರು ಕೂಡ ಈ ಮಹಿಳಾ ದಿನಾಚರಣೆ ಮಾಡ್ತಾಯಿದ್ರು, ಇವಾಗ ಒಕ್ಕೂಟದ ಮಹಿಳೆಯರು ಸೇರಿಬಿಟ್ಟು ಈ ಒಂದು ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅವರು ಅಭಿವೃದ್ಧಿ ಹೊಂದಿದ್ದಾರೆ ಅಂತ ಹೇಳಿಬಿಟ್ಟು ಈ ಒಂದು ಕಾರ್ಯದಲ್ಲಿ ನಮಗೆ ನೋಡಬಹುದು. ಈ ಮಹಿಳೆಯರೇ ಸೇರಿ ತಮ್ಮ ಸ್ಲಮ್ಗಳಲ್ಲಾಗಲಿ ತಮ್ಮ ಏರಿಯಾದಲ್ಲಾಗಲಿ ಏನು ಸರ್ಕಾರಿ ಸವಲತ್ತುಗಳು ಬೇಕು ಅವುಗಳನ್ನು ತಾವೇ ಹೋರಾಟ ಮಾಡಿ ಪಡ್ಕೊಳ್ಳುವ ಶಕ್ತಿಯನ್ನು ಪಡ್ಕೊಂಡಿದ್ದಾರೆ. ಅವು ಹೋರಾಟ ಮಾಡಿ ಎಷ್ಟೋ ಸರ್ಕಾರಿ ಸವಲತ್ತುಗಳನ್ನು ಪಡ್ಕೊಂಡಿದ್ದಾರೆ. ಅದಕ್ಕೋಸ್ಕರ ಅವರಿಗೆ ನಾನು
ಈ ಹೊತ್ತು ಅಭಿನಂದನೆ ಕೂಡ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಯಾವತ್ತು ಇರಬೇಕು ಅವರು ಕೂಡ ಜೊತೆಗೂಡಿ ಈ ಕೆಲಸವನ್ನು ಮಾಡಬೇಕಂತ ಹೇಳ್ತಾ ಅವರಿಗೆಲ್ಲರಿಗೂ ಮಗದೊಮ್ಮೆ ಶುಭಾಶಯನ ಕೋರ್ತಾ ನಾನು ಒಂದೆರಡು ಮಾತುಗಳು ಮುಗಿಸ್ತೇನೆ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಬಿ ನ್ಯೂಸ್ ನೇಷನ್ ಕನ್ನಡ. ಬಿ ನ್ಯೂಸ್ ನೇಷನ್ ಕನ್ನಡ ಲೇಟೆಸ್ಟ್ ನ್ಯೂಸ್ ಗಳನ್ನು ನಿಮ್ಮ ಮೊಬೈಲ್ನಲ್ಲಿ ನೋಡಲು ಯೂಟ್ಯೂಬ್ ನಲ್ಲಿ ಬಿ ನ್ಯೂಸ್ ನೇಷನ್ ಕನ್ನಡ ಎಂದು ಟೈಪ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ ಗಳನ್ನು ನೋಡಬಹುದು.